ನಮಸ್ಕಾರ ರೀ ಸ್ನೇಹಿತರೆ, ಕನ್ನಡ ಕ್ರಿಕೆಟ್ ಮಗ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂದರೆ 2023 ಪ್ರೊ ಕಬಡ್ಡಿ ಸೀಸನ್ 10 ನಿನ್ನೆ ನಮ್ಮ ಬುಲ್ಸ್ ತಂಡವು ಸಖತ್ತಾಗಿ ಒಂದು ಕಂಬ್ಯಾಕ್ ಮಾಡಿದ್ದಾರೆ. ಒಂದೇ ಪಂದ್ಯ ಗೆದ್ದು ಪಾಯಿಂಟ್ ಟೇಬಲ್ ಪಟ್ಟಿನ ಮೇಲೆ ಹೋಗಿದ್ದಾರೆ. ಹಾಗೆಯೇ ಇಲ್ಲಿ ನಮ್ಮ ಕೋಚ್ ಅವರು ಕೂಡ ಬುಲ್ಸ್ ಬಗ್ಗೆ ಏನು ಹೇಳಿದ್ದಾರೆ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರ ಅಂದರೆ ವೀಡಿಯೋ ಕೊನೆವರೆಗೂ ನೋಡಿ ಸಿಂತಾರೆ. ಸ್ನೇಹಿತರೆ, ಮೊದಲಿಗೆ ನಮ್ಮ ಬುಲ್ಸ್ ತಂಡದವರು ಸಖತ್ತಾಗಿ ನಿನ್ನೆ ಒಂದು ಯು ಪಿ ಯೋಧ ವಿರುದ್ಧ ಸಖತ್ತಾಗಿ ಸೂಪರ್ ಟೆನ್ ಕೂಡ ಪಡ್ಕೊಂಡ್ರು. ವಿಕಾಸ್ ಖಂಡಲ ಗೆಲುವಿಗೆ ಪ್ರಮುಖ ಕಾರಣರಾದರು ಅಂತ ಹೇಳ್ಬೋದಾಗಿದೆ. ಸೌರಭ್ ನಂದಲ್ ಸಖತ್ತಾಗಿ ಟ್ಯಾಕಲ್ ಮಾಡಿದ್ರು, ಹಾಗೆಯೇ ನಮ್ಮ ಸುರೇಂದರ್ ಕೂಡ ಒಂದು ಸಖತ್ತಾಗಿ ಒಂದು ಟ್ಯಾಕಲ್ ಮಾಡಿದ್ರು. ಅವರಿಂದಲೇ ನಾವು ಇವತ್ತು ಗೆದ್ದೀವಿ. ಭರತ್ ಕೂಡ ಒಂದು ಸೂಪರ್ ಟೆನ್ ಮಾಡಿಕೊಂಡ್ರು, ಹಾಗಾಗಿ 2 ಪಾಯಿಂಟ್ಗಳಿಂದ ನಾವು ಗೆದ್ದೀವಿ ಅಂತ ಹೇಳ್ಬೋದಾಗಿದೆ. ಇವರಿಂದ ನಾವು ಗೆದ್ದು ಮತ್ತೆ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡಬೇಕಾದ್ರೆ ನಮ್ಮ ಬುಲ್ಸ್ ತಂಡದವರು ಸಖತ್ತಾಗಿ ಆಟ ಆಡಿದ್ರು. ನಾವು ಇವಾಗ ನೋಡಿ ಮೊದಲ ಸ್ಥಾನದಲ್ಲಿದ್ದವರು ಅಂದರೆ ನೋಡಿ ಗುಜರಾತ್ ಅವರಿದ್ದಾರೆ. ಮೊದಲ ಸ್ಥಾನದಲ್ಲಿ 5 ಪಂದ್ಯ ಆಡಿದ್ದಾರೆ, 17 ಪಾಯಿಂಟ್ಗಳಿದೆ, 3 ಗೆಲುವು 2 ಸೋಲು ಅನುಭವಿಸಿದ್ದಾರೆ ಇಲ್ಲಿ ಗುಜರಾತ್ ಅವರು. ಹಾಗೆಯೇ 2ನೇ ಸ್ಥಾನದಲ್ಲಿ ಇರ್ತಾರೆ ಯಾರಪ್ಪ ಅಂದರೆ ಇಲ್ಲಿ ಬೆಂಗಳೂರು ವಾರಿಯರ್ಸ್. ಅವರು ಕೂಡ 3 ಪಂದ್ಯ ಆಡಿದ್ದಾರೆ, 1 ಟೈ ಮಾಡ್ಕೊಂಡಿದ್ದಾರೆ, 2 ಪಂದ್ಯ ಗೆದ್ದಿದ್ದಾರೆ. 13 ಸೋಲು ಇಲ್ಲ ಇವರಿಗೆ, 13 ಪಾಯಿಂಟ್ಗಳಿಂದ 2ನೇ ಸ್ಥಾನದಲ್ಲಿ. ಯು ಪಿ ಎದ 3ನೇ ಸ್ಥಾನ 12 ಪಾಯಿಂಟು, 4 ಪಂದ್ಯದಲ್ಲಿ 2 ಸೋಲು 2 ಗೆಲುವು. ಪಟ್ನಾ ಪ್ಯಾಲೇಸ್ 2 ಪಂದ್ಯದಲ್ಲಿ 2 ಗೆದ್ದಿದ್ದಾರೆ 10 ಪಾಯಿಂಟು. ಹಾಗೆಯೇ ಪುನೇರಿ ಪಲ್ಟನ್ ಕೂಡ 2 ಪಂದ್ಯ ಆಡಿದ್ದಾರೆ, 2 ಪಂದ್ಯ ಗೆದ್ದಿದ್ದಾರೆ 10 ಪಾಯಿಂಟು. ಹಾಗೆಯೇ ಹರಿಯಾಣ ಟಿಲ್ಲರ್ಸ್ ಕೂಡ 3 ಪಂದ್ಯ ಆಡಿದ್ದಾರೆ, 2 ಗೆಲುವು 1 ಸೋಲು ಇವರಿಗೆ 10 ಪಾಯಿಂಟ್ ಇದ್ದಾವೆ. ಹಾಗೆಯೇ ಜೈಪುರ್ ಪಿಂಕ್ ಪೇಥರ್ಸ್ ಅವರು 3 ಪಂದ್ಯ ಆಡಿದ್ದಾರೆ, 1 ಗೆಲುವು 1 ಸೋಲು 1 ಟೈಮ್, 9 ಪಾಯಿಂಟ್ಗಳಿಂದ 7ನೇ ಸ್ಥಾನದಲ್ಲಿದ್ದಾರೆ. 8ನೇ ಸ್ಥಾನದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಕೊನೆಯ ಸ್ಥಾನದಲ್ಲಿ ಇದ್ದಿದ್ದು. ಇವಾಗ ಒಂದೇ ಒಂದು ಪಂದ್ಯ ಗೆದ್ದಿದ್ದರಿಂದ 8ನೇ ಸ್ಥಾನಕ್ಕೆ ಬಂದರೆ ಇನ್ನೂ ಒಂದು ಪಂದ್ಯ ಗೆದ್ದರೆ ನಾವು ಆರಾಮಾಗಿ ಮೇಲಕ್ಕೆ ಹೋಗ್ತೀವಿ ಅಂತ ಹೇಳ್ಬೋದಾಗಿದೆ. ಹಾಗಾಗಿ 9 ಪಾಯಿಂಟು, 5 ಪಂದ್ಯದಲ್ಲಿ 1 ಗೆಲುವು 4 ಸೋಲು ಅನುಭವಿಸಿದ್ದಾರೆ 9 ಪಾಯಿಂಟ್ಗಳಿಂದ. ಒಟ್ಟಾರೆಯಾಗಿ ನಾವು ಇವಾಗ 8ನೇ ಸ್ಥಾನದಲ್ಲಿದ್ದೀರಿ. 9ನೇ ಸ್ಥಾನದಲ್ಲಿ ದಬಂಗ್ ದಲ್ಲಿ ಕೇಸ್ ಇದ್ದಾರೆ, 10ನೇ ಸ್ಥಾನದಲ್ಲಿ ಯು ಮುಂಬೈ ಇದ್ದಾರೆ, 11ನೇ ಸ್ಥಾನದಲ್ಲಿ ತಮಿಳು ತಲೆವಸ್ ಇದ್ದಾರೆ, 10ನೇ ಸ್ಥಾನದಲ್ಲಿ ತೆಲುಗು ಟೈಟನ್ ಇದ್ದಾರೆ. ಈ ರೀತಿಯಾಗಿ ಒಟ್ಟಾರೆಯಾಗಿ ನಮ್ಮ ಬುಲ್ಸ್ ಬಗ್ಗೆ ಕೂಡ ಒಂದು 8ನೇ ಸ್ಥಾನದಲ್ಲಿ ಇದ್ದೀವಿ. ಏನಂತೀರಿ, ಬುಲ್ಸ್ ಈ ಸಾರಿ ಪ್ಲೇ ಆಫ್ಗೆ ಹೋಗುತ್ತಾ ಅಥವಾ ಹೋಗಲ್ಲ? ಕಮೆಂಟ್ ಮಾಡಿರಿ. ಯಾಕಂದರೆ ಇವಾಗ ನಮ್ಮ ಬುಲ್ಸ್ ಬಗ್ಗೆ ನಿನ್ನೆ ಒಂದು ಪಂದ್ಯ ಗೆದ್ದರಿಂದ ಇಲ್ಲಿ ನಮ್ಮ ಕೋಚ್ ಅವರು ರಣಧೀರ್ ಸಿಂಗ್ ಅವರು ಏನು ಹೇಳ್ತಾರೆ ಅಂದರೆ ನಮ್ಮ ಬುಲ್ಸ್ ಅವರು ಈ ರೀತಿ ಆಡಿದ್ರೆ ನಾವು ಆರಾಮಾಗಿ ಪ್ಲೇ ಆಫ್ಗೆ ಹೋಗ್ತೀವಿ. ಯಾಕಂದರೆ 4 ಪಂದ್ಯ ಆಡಿದ್ರು ಸಖತ್ ಬೇಜಾರು. 4ನೇ ಪಂದ್ಯಂತೂ ಒಟ್ಟಾರೆಯಾಗಿ ಟ್ಯಾಕಲ್ ಪಾಯಿಂಟ್ಗಳಿಂದ ಬರಲೇ ಇರಲಿಲ್ಲ. ಹಾಗಾಗಿ ಅದು ಕಂಬ್ಯಾಕ್ ಮಾಡಿದ್ದಾರೆ, ಒಂದು ಒಳ್ಳೆ ರೀತಿಯಾಗಿ ಕಂಬ್ಯಾಕ್ ಆಗಿದ್ದಾರೆ. ಅಮ್ಮನ್ ಕಂಬ್ಯಾಕ್ ಆಗಿದ್ದಾರೆ, ಮತ್ತು ಸೌರಭ್ ನಂದನ್ ಕಂಬ್ಯಾಕ್ ಆಗಿದ್ದಾರೆ. ವಿಕಾಸ್ ಕಂಡೋಲ ಮೇನ್ ಆಗಿ ವಿಕಾಸ್ ಕಂಡೋಲ ಕಂಬ್ಯಾಕ್ ಆಗಬೇಕಿತ್ತು, ಅವ್ರು ಕಂಬ್ಯಾಕ್ ಆಗಿದ್ದಾರೆ. ನಿನ್ನೆ ಪಂದ್ಯ ಗೆಲುವಿಗೆ ರೂವಾರಿ ಕೂಡ ಆಗಿದ್ದಾರೆ. ನಾವು ಸೋಲು ಅಂತ ಸಂದರ್ಭದಲ್ಲಿ ನಮಗೆ ಗೆಲುವು ತಂದು ಕೊಟ್ಟವರು ಯಾರಪ್ಪ ಅಂದರೆ ವಿಕಾಸ್ ಕಂಡೋಲ ಅವರು ತಂದು ಕೊಟ್ಟಿದ್ದಾರೆ ಅಂತ ಹೇಳಿ ಈ ರೀತಿಯಾಗಿ ಹೇಳ್ತಿದ್ದಾರೆ. ಒಟ್ಟಾರೆ ಈ ರೀತಿ ಆಡಿದರೆ ನಾವು ಆರಾಮಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತೀವಿ, ಫೈನಲ್ ಕೂಡ ಗೆಲ್ತೀವಿ. ಯಾಕಂದರೆ ಈ ರೀತಿ ಕಂಬ್ಯಾಕ್ ಆಗಬೇಕು ನಮ್ಮ ತಂಡದವರು ಸಖತ್ತಾಗಿ. ಮುಂದೆ ಕೂಡ ಇದೇ ರೀತಿಯಾಗಿ ಆಡ್ತಾರೆ ಅಂತ ನಮ್ಮ ನಂಬಿಕೆ ಇದೆ. ಏನಂತ ತಿಳಿಸಿದ್ರೆ ಈ ರೀತಿಯಾಗಿ ಮಾತುಗಳು ರಣಧೀರ್ ಅವರು ಗೆಲುವಿಗೆ ಪ್ರಮುಖ ಕಾರಣವನ್ನು ತಿಳಿಸಿದ್ದಾರೆ. ನಿಮ್ಮ ಪ್ರಕಾರ ಗೆಲುವಿಗೆ ಕಾರಣ ಏನೆಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್, ಟೇಕ್ ಕೇರ್.